ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ವೀಡಿಯೋಗೆ ಸುಸ್ವಾಗತ. ಏನಪ್ಪ ಬೆಳಗ್ಗೆ ಫಾಸ್ಟಾಗಿ ತೋರಿಸ್ತಾನೆ ಅಂದ್ಕೊಂಡ್ರ? ಇವತ್ತಿರೋದು ಫಾಸ್ಟ್ ಬೈಕ್ಸ್ ನೋಡಿ, ಇಲ್ಲಿ ಗ್ಯಾಂಗು. ಸೊ ಇದು ನನ್ನ ಹೊಸ ಸರ್ಕಲ್, ಹೊಸ ಸ್ನೇಹಿತರ ಬಳಗ ಅನ್ಬೋದು. ನಮ್ಮ ಟೋನಿ ಇಲ್ಲಿದೆ, ಹೊಸ 10R ಬೂಝಾ, ಅಲ್ಲೊಂದು GSXR ಇದೆ ಸ್ಪೆಷಲ್ ಗಾಡಿ, ಆಮೇಲೆ ನಮ್ಮ ಸಿಂಹದ ಮರಿ ಇದೆ. ಸೊ ಹಿಂದೆ ಇರೋ ಇನ್ನೋವಾನು ನಮ್ಮ ಜೊತೆನೇ ಬರುತ್ತೆ. ಸೊ ಒಂದು ಲಾಂಗ್ ಪಯಣ ಇದೆ, ವೀಕೆಂಡ್ಗೆ ಪ್ಲ್ಯಾನ್ ಫಿಕ್ಸ್ ಆಗಿದೆ. ಎಲ್ಲಿ ಏನು ಅಂತ ನೋಡ್ತೀರಾ, ಬನ್ನಿ ಹೊರಡೋಣ. ರೇಸ್ ಡ್ಯಾಶ್ಗೆ ಹೆಂಗೆ ಸ್ವಿಚ್ ಮಾಡೋದು ಅಂತಲೇ ಅರ್ಥ ಆಯ್ತಾಯಿಲ್ಲ. ಎನಿವೇಸ್, ಅಲ್ಲಿ ಬ್ರೇಕ್ಫಾಸ್ಟ್ ಪಾಯಿಂಟಲ್ಲಿ ನೋಡ್ಕೊಳ್ಳೋಣ. ಸೊ ಇದರಲ್ಲಿ ಸ್ಟಿಕ್ಕರ್ ಹಾಕೋ ಅವಶ್ಯಕತೆ ಇಲ್ಲ, ಅದಕ್ಕೆ ನಾನು ತೆಗೆದುಬಿಟ್ಟೆ. ರೇಸ್ ಡ್ಯಾಶ್ ಹಾಕೊಂಡ್ರೆ ಅದರಲ್ಲಿ ಓನ್ಲಿ ವೈಟಲ್ ಇನ್ಫಾರ್ಮೇಷನ್ ಮಾತ್ರ ತೋರಿಸುತ್ತೆ. ಈ ಸ್ಪೀಡ್ ಗೀಡು ಅವೆಲ್ಲ ಚಿಕ್ಕದಾಗಿ ಎಲ್ಲ ಒಂದು ಮೂಲೆಯಲ್ಲಿ ತೋರಿಸುತ್ತೆ. ಸೊ ಅದಕ್ಕೆ ಸ್ವಿಚ್ ಮಾಡಬೇಕು, ನೋಡೋಣ. ನೋಡ್ಕೊಂಡಿಲ್ಲ, ಅರ್ಜೆಂಟಲ್ಲಿ ನಾನೇನು ನೋಡ್ಕೋಬೇಕಾಯ್ತು ಹೆಂಗೆ ಸೆಟ್ ಮಾಡೋದಂತ. ನಮ್ಮ ಟೋನಿನಪ್ಪ ಕಂಫರ್ಟು ಪವರು ಏನಮ್ಮ ಅಂತ ಒಂದು ಅರ್ಲಿ ಮಾರ್ನಿಂಗ್ ಈ ಥರ ಕೋಲ್ಡ್ ವಿಂಡಲ್ಲಿ ರೈಡ್ ಮಾಡೋದೇ ಮಜಾ. ಎಸ್ಪೆಷಲಿ ಈ ಥರ ಇಟಾಲಿಯನ್ ಬೈಕ್ಸ್ಗೆ. ಏನಕ್ಕೆ ಅಂದರೆ ಇವು ತುಂಬ ಹೀಟ್ ಆಗ್ತವೆ. ಸ್ವಲ್ಪ ಸರೌಂಡಿಂಗ್ಸ್ ಕೂಲ್ ಆಗಿದ್ರೆ ಓಕೆ, ಇದನ್ನೆಲ್ಲ ಬಿಸಿಲಲ್ಲಿ ಓಡ್ಸೋಕ್ಕೆ ಸ್ವಲ್ಪ ಇರಿಟೇಷನ್. ಅಂದರೆ ಸಿಟಿ ಆಚೆ ಇದ್ರೆ ಓಕೆ, ಖಾಲಿ ರೋಡ್ಗಳಲ್ಲಿ. ಸಿಟಿ ಒಳಗೆ ಟ್ರಾಫಿಕಲ್ಲಂತೂ ಇದನ್ನು ಅಯ್ಯಪ್ಪ 100-110 ಡಿಗ್ರೀಸಲ್ಲೇ ಇರುತ್ತೆ ಯಾವಾಗೂ ಟ್ರಾಫಿಕಲ್ಲಿ. ಇದು ಸಿಕ್ಕಾಪಟ್ಟೆ ಹೀಟ್ ಆಗ್ತವೆ ಗಾಡಿಗಳು. ಇವು ಡುಕಾಟಿ ಇವೆಲ್ಲ ಅದೇ ಕಥೆನೆ. ಎಲ್ಲಪ್ಪ ನಮ್ಮ ಬಾಯ್ಸ್ ಬರ್ತಾನೆ ಇಲ್ಲ. ಸೊ ಈ ಗಾಡೀಲಿ ಸಡನ್ ಪವರ್ ಬೇಕು, ಆಕ್ಸಲರೇಷನ್ ಬೇಕು ಅಂದರೆ ಡೌನ್ ಶಿಫ್ಟ್ ಮಾಡೋದೇ ಬೇಡ. ಇರೋ ಗೇರಲ್ಲೇ ಥ್ರಾಟಲ್ ಓಪನ್ ಮಾಡಿದ್ರೆ ಸಾಕು, ಒಳ್ಳೆ ಟಾರ್ಕು. V4 ಕ್ಯಾರೆಕ್ಟ್ರೇ ಹಂಗೆ. ನಮ್ಮ 10RRಲ್ಲಿ ಡೌನ್ ಶಿಫ್ಟ್ಗಳು ಮಾಡ್ಕೊಂಡು ಆಮೇಲೆ ರೈಸ್ ಮಾಡಬೇಕು. ಇದರಲ್ಲಿ ಅವಶ್ಯಕತೆನೇ ಇಲ್ಲ. 6 ಗೇರಲ್ಲಿ ಇದ್ಬಿಟ್ಟು ಸುಮ್ಮನೆ ಓಪನ್ ಮಾಡಿದ್ರೆ ಸಾಕು, ಕೋಟಾಂಡ್ರದಿನಮ್ಮ ಅಂತ ಹೋಗ್ತಾ ಇರುತ್ತೆ. ಸೊ ನಮ್ಮ ಟೋನಿದು ಫಸ್ಟ್ ಲಾಂಗ್ ರೈಡ್ ಅನ್ಬೋದು ಇದನ್ನ, ಯಾಕಂದರೆ ಇದೇನು ಬ್ರೇಕ್ಫಾಸ್ಟ್ ರೈಡ್ ಅಲ್ಲ. ಸೊ ನಾವು ಇವತ್ತು ಹೋದವರು ನಾಳೆನೇ ವಾಪಸ್ ಬರೋದು. ಎಲ್ಲಿಗೆ ಏನು ಅಂತ ನೋಡ್ತೀರಾ. ಹೌದು. ಹಾಯ್ ಹಾಂ, ಥ್ಯಾಂಕ್ ಯು ಬ್ರೋ. ನಾವು ಇವಾಗ ಧರ್ಮಸ್ಥಳ ಹೊರಟಿದ್ವಿ. ಓಕೆ. ಅಲ್ಲಿಂದ ಯಾರು ಸಿಗ್ಬೋದು ಇವತ್ತು ಯಾರು ಅಂತ. ಒಂದೇ ಒಂದು ನಿಮಿಷ, ನಾನು ಡ್ಯಾಶ್ ಹೆಂಗೆ ಚೇಂಜ್ ಮಾಡೋದು ನೋಡ್ಕೊಂಬಿಡ್ತೀನಿ. ಏನಪ್ಪ ಅಡ್ವರ್ಟೈಸ್ಮೆಂಟ್ಗಳು. Toggle to your race display. This is going to rid you of your clock and your trip and your odometer, and it's going to allow you to see your traction control settings, your power modes, and your gear. And for wheelie control, you can turn it off completely and still have traction control working. ಅವನಿಗೆ ಕತೆ ಹೊಡಿತಾನೆ. ಓಕೆ, ಸೆಟ್ ಆಯಿತು ಬ್ರೋ. ಹೋಗೋಣ. ಹಾಂ, ಏನು ತಲೆನೋವು ಕೆಲಸ ಆಗಿರೋಯ್ತು ಸೆಟ್ಟಿಂಗ್ಸ್ ಮಾಡೋದು. ನೋಡಿ, ಇವಾಗ ಈ ಡ್ಯಾಶಲ್ಲಿ ನಿಮಗೆ ಸ್ಪೀಡ್ ಎಲ್ಲ ಒಂದು ಕಡೆ ಮೂಲೆಯಲ್ಲಿ ತೋರಿಸುತ್ತೆ. ಮೈನು ಮ್ಯಾಪು, ಟ್ರಾಕ್ಷನ್ ಕಂಟ್ರೋಲು, ಎಷ್ಟು ಟೆಂಪ್ರೇಚರ್ ಇದೆ, ಟೈಮರು ಅದಷ್ಟೇ ತೋರಿಸುತ್ತೆ.
ಟ್ರ್ಯಾಕ್ ಆಗಿಕ್ಕನ ಫುಲ್ ಪವರ್. ಸಾಕತ್ತು ಜನ ಇದ್ದಾರೆ ಇವತ್ತು, ಸ್ಯಾಟರ್ಡೆ ಬೇರೆ. ಎಲ್ಲ ಊರು ಬಿಡೋರೆ ಜಾಸ್ತಿ ವೀಕೆಂಡ್ಸಲ್ಲಿ. ನೋಡಿ ಅದು ರೆಡ್ ಕಲರ್ GSXR 2015 ಮಾಡಲ್, ಅದು ರೆಡ್ ಬ್ಲ್ಯಾಕ್ ಸಖತ್ತಾಗಿದೆ ಕಲರ್. ಅದು ನನ್ನ ಹತ್ರ ಇದ್ದಿದ್ದು 14 ಮಾಡಲು ಬ್ಲೂ ವೈಟು. ಬಟ್ ಇದರಲ್ಲೂ ABS ಇಲ್ಲ. ABS ಬಂದಿದ್ದು 2016 ಮಾಡಲಲ್ಲಿ. ಅದೂ ಏನೋ ಲಿವರ್ ಎಡಿಷನ್ನು ಏನೋ ಅಂತಾರೆ, ಸುಜುಕಿ ಲಿವರ್ ಎಡಿಷನ್. ಅದರಲ್ಲಿ ABS ಬಿಟ್ಟಿದ್ದವರು. ಸೊ 15 ಗಾಡಿಗಳವರೆಗೂ ABS ಇಲ್ಲ GSXR. ಹಂಗೆ ನೋಡಕ್ಕೆ ಹೋದ್ರೆ ನಮ್ಮ ಕವಾಸಕಿ ಅವರು ತುಂಬ ಹಿಂದೆನೇ ABS ಬಿಟ್ಬಿಟ್ಟಿದ್ರು. ಸೊ ಇವಾಗ ನನ್ನ 10RR ಮಾಡಲ್ ಜನ್ರೇಷನ್ ಇದೆಯಲ್ಲ, ಅದ್ರ ಹಿಂದೆ ಜನ್ರೇಷನ್ಗೂ ABS ಇತ್ತು. ಬಟ್ ಆ ವಿಷಯದಲ್ಲಿ BMW ಅವರೇ ಫಸ್ಟು ಬೈಕ್ಗೆ ಫುಲ್ ಲೋಡ್ ಮಾಡಿ ಬಿಸಾಕಿದ್ದು ಎಲೆಕ್ಟ್ರಾನಿಕ್ಸ್. ABS ಇಂದ ಹಿಡ್ದು ಎಲ್ಲ ಫಸ್ಟ್ ಮಾಡಲ್ ಬಿಟ್ಬಿಟ್ಟಂಗೆ ಅದರಲ್ಲಿ ABS ಎಲ್ಲ ಕೊಟ್ಬಿಟ್ಟಿದ್ರು. ಕವಾಸಾಕಿಲೂ ಬೇಗ ಕೊಟ್ಟಿದ್ರು, ಸುಜುಕಿ ಅವರೇ ಲೇಟ್ ಮಾಡಿದ್ದು. ನನ್ನ ಮಕ್ಕಳು ಬೇಗ ಅಟ್ಲೀಸ್ಟ್ ಕೊಟ್ಟಿದ್ದಿದ್ರೆ ನನ್ನ ಕ್ರ್ಯಾಶ್ ಸೇವ್ ಆಗಿರೋದು ಅವತ್ತು. ಇದ್ರದ್ದು ಮತ್ತೆ ನನ್ನ ಹತ್ರ ಸಲಾಗಾಯ್ತಲ್ಲ S1000RR, ಈ ಕ್ವಿಕ್ ಶಿಫ್ಟರ್ ಸ್ವಲ್ಪ ಸೇಮ್ ಬರುತ್ತೆ. ಇನ್ಸ್ಟೆಂಟ್ ಲ್ಯಾಗೇ ಇಲ್ಲ, ಒಂಥರ ಠಬಾರ ಅಂತ ಹೊಡೆಯುತ್ತೆ. ಏನಪ್ಪ ಇದು ಸಿಂಗಲ್ ಸೈಡ್ ಮಾಡಿಬಿಟ್ಟವನ. ಸೊ ನೋಡಿ, ಹಾಸನ್ ರೋಡಲ್ಲೂ ಏನೇನೋ ವರ್ಕ್ ಮಾಡ್ತಾವ್ರೆ. ನಮಗಿವಾಗ ಕ್ಲಿಯರ್ ಆ್ಯಂಡ್ ಓಪನ್ ಸೇಫ್ ರೋಡ್ ಇರೋದು ಏರ್ಪೋರ್ಟ್ ರೋಡ್ ಒಂದೇ, ಹೈದರಾಬಾದ್ ರೋಡು. ಬೇರೆ ಎಲ್ಲಾದರೂ ಕನ್ಸ್ಟ್ರಕ್ಷನ್ನು ಇಲ್ಲ, ದೂರ ಇಲ್ಲ, ಸೇಫ್ ಇಲ್ಲ, ಏನಾರ ಒಂದು ಕಿರಿಕು. ಬಟ್ ಹಾಸನ್ ರೋಡ್ ಆ್ಯಕ್ಚುಲಿ ಚೆನ್ನಾಗಿದೆ. ಈ ವರ್ಕೆಲ್ಲ ಇಲ್ಲಾಂದರೆ ಇಲ್ಲಿ ಸಖತ್ತಾಗೆ ಬೆಲ್ಟ್ ಮಾಡ್ಬೋದು, ಎಸ್ಪೆಷಲಿ ವೀಕ್ ಡೇಸಲ್ಲಿ. ವೀಕೆಂಡ್ಸು ತುಂಬ ಟ್ರಾಫಿಕ್ ಇರುತ್ತೆ. ಮಜಾನೇ ಬೇರೆ, ಬೇರೆ ಲೆವೆಲ್ ಮಜಾ ಅದು.
ಸೊ ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಹೆಂಗೋ ಏನೋ ನೋಡ್ಕೊಬೇಕು. ಸೊ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಅಪ್ರಿಲಿ ಅಲ್ವಾ, ಪಾರ್ಟ್ಸ್ ಗಿಟ್ಸ್ ಏನಾದರೂ ಬೇರೆದೇನಾದ್ರು ರೀಪ್ಲೇಸ್ ಮಾಡಬೇಕು ಅದರದ್ದು ಏನಾದ್ರು ಬಂದರೆ ತುಂಬ ಕಾಯಬೇಕು ಈ ಗಾಡಿಗೆ. ಬಂದೇ ಬಿಡ್ತು ಧ್ರುವ ತಾರೆ. ಸೊ ಸ್ನೇಹಿತರೆ, ಬ್ಯಾಟ್ರಿ ಖಾಲಿ ಆಗಿಬಿಟ್ಟಿದೆ. ಲಾಸ್ಟ್ ಒಂದು ಫ್ಯೂ ಸೆಕೆಂಡ್ಸ್ ಬರ್ಬೋದೇನೋ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಬ್ಯಾಟ್ರಿ ಚೇಂಜ್ ಮಾಡಿಬಿಟ್ಟು. ಸೊ ಕಾರು ಬಂದಿದೆ, ಬಾಯ್ಸ್ ಎಲ್ಲ ಬಂದಿದ್ದಾರೆ. ಇನ್ನೊಂದು GSX-R ಒಂದು ಅವರೆಲ್ಲ ರೈಟ್ ತೊಗೊಂಬಿಟ್ರಂತೆ ಅವಾಗೆ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಟಾಟಾ ಬಾಯ್.